ಈ ಭೂಮಿ ಮೇಲಿನ ಅತಿ ದೊಡ್ಡ ಪಕ್ಷಿ ಅಂದ್ರೆ ಅದು ಉಷ್ಟ್ರಪಕ್ಷಿ. ಇದು ಪಕ್ಷಿಯ ಜಾತಿಗೆ ಸೇರಿದ್ರೂ ಕೂಡ ಹಾರೋದಕ್ಕೆ ಆಗೋದಿಲ್ಲ. ಈ ಉಷ್ಟ್ರಪಕ್ಷಿಯ ಬಗ್ಗೆ ನಿಮಗೆ ತಿಳಿಯದ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರಪಂಚದ ಅತಿ ದೊಡ್ಡ ಪಕ್ಷಿ ಎಂಬ ಹೆಗ್ಗಳಿಕೆ ಈ ಉಷ್ಟ್ರಪಕ್ಷಿಗೆ ಇದೆ. ಈ ಪಕ್ಷಿ ಹೆಚ್ಚಾಗಿ ಆಫ್ರಿಕಾ ಖಂಡಗಳಲ್ಲಿ ಕಂಡುಬರುತ್ತೆ. ಈ ಉಷ್ಟ್ರಪಕ್ಷಿಯ ಎತ್ತರ 5ರಿಂದ 7 ಅಡಿ. ಇನ್ನು ಗಂಡು ಪಕ್ಷಿಗಳು ಪೂರ್ತಿ ಬೆಳೆದ್ರೆ ಅದರ ಎತ್ತರ 7ರಿಂದ 9 ಅಡಿಗಳಷ್ಟಿರುತ್ತೆ. ಇವುಗಳ ತೂಕ 100ರಿಂದ 150 ಕೆಜಿಯಷ್ಟಿರುತ್ತೆ. ಉಷ್ಟ್ರಪಕ್ಷಿಯ ಕಣ್ಣಿನ ದೃಷ್ಟಿ ತುಂಬಾನೇ ಚುರುಕು. ಶತ್ರುಗಳನ್ನ ತುಂಬ ದೂರದಿಂದಲೇ ಗುರುತಿಸುವ ಸಾಮರ್ಥ್ಯ ಇವುಗಳಿಗಿದೆ. ಇನ್ನು ಮೊದಲೇ ಹೇಳಿದಂತೆ ಇದು ಪಕ್ಷಿಯ ಜಾತಿಗೆ ಸೇರಿದ್ರೂ ಹಾರಲಾಗದ ಜಾತಿಗೆ ಸೇರಿದ ಪಕ್ಷಿ. ಯಾಕಂದ್ರೆ ಇದರ ಎದೆಯ ಎಲುಬುಗಳು ಹಾರಲು ಶಕ್ತಿ ನೀಡುವ ಸ್ನಾಯುಗಳಿಗೆ ಅಂಟಿಕೊಂಡಿರೋದ್ರಿಂದ ಅವು ಹಾರೋದಕ್ಕೆ ಆಗೋದಿಲ್ಲ. ಆದರೆ 1 ಗಂಟೆಗೆ 70 ಕಿಲೋಮೀಟರ್ ವೇಗದಲ್ಲಿ ಓಡುವ ಸಾಮರ್ಥ್ಯ ಈ ಉಷ್ಟ್ರಪಕ್ಷಿಗೆ ಇದೆ. ಎಲ್ಲ ಹಕ್ಕಿಗಳಂತೆ ಇದಕ್ಕೆ 3 ಬೆರಳುಗಳಿಲ್ಲ. 2 ಬೆರಳನ್ನ ಮಾತ್ರ ಇವುಗಳು ಹೊಂದಿದೆ. ಈ ಉಷ್ಟ್ರಪಕ್ಷಿ ಸಸ್ಯಾಹಾರಿ. ಇದರ ಮುಖ್ಯ ಆಹಾರ ಹುಲ್ಲು, ಜೊತೆಗೆ ಕಲ್ಲು ಮೊಳೆಗಳನ್ನ ಕೂಡ ನುಂಗುತ್ತೆ. ಇವುಗಳ ಕಣ್ಣು ತುಂಬ ದೊಡ್ಡದಾಗಿದ್ದು ಸುಮಾರು 5 ಸೆಂಟಿಮೀಟರ್ನಷ್ಟಿರುತ್ತೆ. ಇವುಗಳ ರೆಕ್ಕೆ 2 ಮೀಟರ್ಗಳಷ್ಟು ಹರಡಿಕೊಂಡಿದೆ. ಇನ್ನು ಇವುಗಳಿಗೆ ಹಲ್ಲುಗಳಿಲ್ಲ. ಉಷ್ಟ್ರಪಕ್ಷಿಯ ಹೊಟ್ಟೆಯಲ್ಲಿ ಸುಮಾರು 1 ಕೆಜಿಯಷ್ಟು ಕಲ್ಲುಗಳು ಸಂಗ್ರಹವಾಗಿರುತ್ತೆ. ಇವುಗಳು ನೀರಿಲ್ಲದೆ ಹಲವು ದಿನ ಬದುಕುತ್ತವೆ. ಬರೋಬ್ಬರಿ 50ರಿಂದ 60 ವರ್ಷ ಬದುಕುವ ಈ ಪಕ್ಷಿಗೆ ಯಾವುದೇ ರೋಗ ಕೂಡ ಬರೋದಿಲ್ಲ. ಇನ್ನು ಅವುಗಳಿಗೆ 1.5 ವರ್ಷ ಆದ ಕೂಡಲೇ ಮೊಟ್ಟೆಯನ್ನ ಇಡೋದಕ್ಕೆ ಪ್ರಾರಂಭಿಸುತ್ತೆ. ಇವುಗಳು 3 ದಿನಕ್ಕೊಮ್ಮೆ ಮೊಟ್ಟೆ ಇಡುತ್ತೆ. ಆಫ್ರಿಕಾ ಮೂಲದ ಅತಿ ದೊಡ್ಡ ಉಷ್ಟ್ರಪಕ್ಷಿ ಸುಮಾರು 25,000 ವರ್ಷಗಳ ಹಿಂದೆನೇ ಭಾರತದಲ್ಲಿ ವಾಸ ಮಾಡಿತ್ತು ಅಂತ ಸಂಶೋಧನೆಯಲ್ಲಿ ವರದಿಯಾಗಿದೆ. ಆಫ್ರಿಕಾದಲ್ಲಿ ಮಾತ್ರ ಕಾಣಸಿಗುವ ಈ ಉಷ್ಟ್ರಪಕ್ಷಿಯ ಮೊಟ್ಟೆಗಳ ಹೊರಕವಚ ಭಾರತದ ರಾಜಸ್ಥಾನ್ ಮತ್ತು ಮಧ್ಯಪ್ರದೇಶದಲ್ಲಿ ಸಿಕ್ಕಿದ್ವು. ಈ ಮೊಟ್ಟೆಯ ಹೊರಕವಚವನ್ನ DNA ಪರೀಕ್ಷೆಗೆ ಒಳಪಡಿಸಿದಾಗ ಭಾರತದಲ್ಲಿ ಪತ್ತೆಯಾದ ಮೊಟ್ಟೆಯ ಹೊರಕವಚ ಮತ್ತು ಆಫ್ರಿಕಾದಲ್ಲಿ ಸಿಕ್ಕ ಉಷ್ಟ್ರಪಕ್ಷಿಯ ಹೊರಕವಚ ಎರಡೂ ಮೊಟ್ಟೆಗಳ DNA ಸಾಮ್ಯತೆ ಕಂಡುಬಂತು. ಕೊನೆಗೆ 25,000 ವರ್ಷಗಳ ಹಿಂದೆನೇ ಭಾರತದಲ್ಲೂ ಉಷ್ಟ್ರಪಕ್ಷಿ ವಾಸವಾಗಿತ್ತು ಎಂಬ ನಿರ್ಣಯಕ್ಕೆ ಬರಲಾಯಿತು. ಇನ್ನು ಈ ಪಕ್ಷಿಗಳು ತನ್ನ ಮೊಟ್ಟೆಯನ್ನ ತುಂಬ ಜೋಪಾನವಾಗಿ ನೋಡ್ಕೊಳ್ಳುತ್ತೆ. ಬೇರೆ ಪಕ್ಷಿಗಳ ಹಾಗೆ ಗೂಡನ್ನ ಕಟ್ಟಿ ಮೊಟ್ಟೆಯನ್ನ ಇಡೋದಿಲ್ಲ. ಭೂಮಿಯಲ್ಲಿ ಒಂದು ಹೊಂಡವನ್ನ ಮಾಡಿ ಅದರಲ್ಲಿ ತನ್ನ ಮೊಟ್ಟೆಯನ್ನ ಬಚ್ಚಿಡ್ತವೆ. ಇವುಗಳ ಮೊಟ್ಟೆಯನ್ನ ಕದಿಯೋದು ತುಂಬ ಕಷ್ಟದ ಕೆಲಸ. ಹಾಗಾಗಿ ಈ ಆದಿವಾಸಿಗಳು ಈ ಉಷ್ಟ್ರಪಕ್ಷಿಯ ತರಹ ವೇಷವನ್ನ ಹಾಕಿ ಇವುಗಳ ಮೊಟ್ಟೆಯನ್ನ ಕದಿತಿದ್ರು. ಈ ಉಷ್ಟ್ರಪಕ್ಷಿಯ ಮೊಟ್ಟೆಗಳಿಗೆ ಹೆಚ್ಚು ಬೇಡಿಕೆ ಇರೋದ್ರಿಂದ ಇದರ ಸಾಕಾಣಿಕೆ ಕೂಡ ಹೆಚ್ಚಾಗಿದೆ. ಇದು ಉಷ್ಟ್ರಪಕ್ಷಿಯ ಬಗೆಗಿನ ಸಣ್ಣ ಮಾಹಿತಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.